ಐಟಂ ಯಾವುದೇ ಇರಲಿ ಟ್ರೈ ಮಾಡಿ ಆಚಿ ಚಿಕನ್ ಮಸಾಲಾ. ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ಸಂಭ್ರಮದಲ್ಲಿ ಇಡೀ ಕರುನಾಡಿದೆ. ಅವರ ಅಭಿಮಾನಿಗಳು ಅಂದರೆ ಇಡೀ ಕರುನಾಡಿನ ಜನ ಕೂಡ ಅದನ್ನು ಸಂಭ್ರಮಿಸುತ್ತಿದ್ದಾರೆ. ಇವತ್ತು ಡಾಕ್ಟರ್ ರಾಜ್ಕುಮಾರ್ ಅವರ 97ನೇ ಹುಟ್ಟುಹಬ್ಬದ ಹಿನ್ನೆಲೆ ಈ ಕಡೆ ಬಾಲಿವುಡ್ ಸ್ಟಾರ್ ಮೋಹನ್ ಲಾಲ್ ಕೂಡ ಟ್ರಿಬ್ಯೂಟ್ ಅನ್ನು ಮಾಡಿದ್ದಾರೆ. ಅಮೆರಿಕಾದಲ್ಲಿ ಅಣ್ಣ ಅವರ ಹಾಡನ್ನು ಹಾಡಿದ್ದಾರೆ. ಮೋಹನ್ ಲಾಲ್ ಎಂದೆಂದು ನಿನ್ನನ್ನು ಮರೆತು ಸಾಂಗ್ ಹಾಡಿದ್ದಾರೆ. ಡಾಕ್ಟರ್ ರಾಜ್ ಮೇಲಿನ ಮೋಹನ್ ಲಾಲ್ಗೆ ವಿಶೇಷ ಅಭಿಮಾನ ಇದ್ದು ನಟ ಮೋಹನ್ ಲಾಲ್ ಹಾಡಿರುವ ಸಾಂಗ್ ಸಖತ್ ವೈರಲ್ ಆಗ್ತಾ ಇದೆ. ಮೋಹನ್ ಲಾಲ್ ಗಾಯನಕ್ಕೆ ದೊಡ್ಡ ಮನೆ ಫ್ಯಾನ್ಸ್ ಕೂಡ ಫುಲ್ ಖುಷಿಯಾಗಿದ್ದಾರೆ. ಇದು ಇವರಿಗಿನ ಅಪ್ಡೇಟ್. ಇದು ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.